ಮುದ್ದು ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ ನನ್ನ ಚೆಲುವೆ ಮುದ್ದು ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ ನಾಡಿ ಮಗಳಗೆಯ ತುಂಬಾ ತುಂಬಿಕೊಳ್ಳಲೇ ಹಾಗೆ ಗಣ್ಣ ಮೇಲೆ ಒಮ್ಮೆ ಹರಿದು ಬರಲೇ ನನ್ನ ಚೆಲುವೆ ಮುದ್ದು ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ ನನ್ನ ಚೆಲುವೆ ಮುದ್ದು ಚೆಲುವೆ ಸೂರ್ಯನಿಗಿನಿ ಕಾಣದಿರುಯಿ ಅಂದವನು ಬೇಡುವನು ಸಂಜೆಯಲ್ಲಿ ನೀ ಸುಳಿಯದಿರು ನಿನ್ನ ಕತ್ತುಕೊಂಡೊಯ್ಯುವನು ಅದೋ ಅದೋ ಅತಾರೆಯೋ ಇಗೋ ಇಗೋ ತಂಗಾಡಿಯೋ ಕುಳಿದು ಕುಳಿದು ನಿನ್ನ ಬಯಸಿದೆ ನಿನ್ನ ಹೂವಡಲ ರಮಿಸಿದೆ ಸವಿದೆ ನನ್ನ ಚೆಲುವೆ ಮುದ್ದು ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ ನನ್ನ ಚೆಲುವೆ ಮುದ್ದು ಚೆಲುವೆ ನಂದದಲ್ಲಿನ ಮೈಕೊಳೆದು ಶೃಂಗಾರವನ್ನು ಸೆರೆಗಿಡಿವೆ ಈ ಹೂನಗೆಯನ ಬಯಸಿದಲ್ಲಿ ನಿನ್ನ ಹೂನೆದೆಗೆ ಅರ್ಪಿಸುವೆ ನನ್ನ ತುಂಬಾ ಉಲ್ಲಾಸವು ಕ್ಷಣ ಕ್ಷಣ ಹೊನ್ನಾದವು ಉಸಿರ ಉಸಿರಿನಲ್ಲಿ ಜನನವು ಹೃದಯ ಹೃದಯದಲ್ಲಿ ಮಿಲನವು ಇದುವೇ ಚೆಲುವೆ ಮುದ್ದು ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ ನನ್ನ ಚೆಲುವೆ ಮುದ್ದು ಚೆಲುವೆ ಚೈತ್ರದ ಚಂದ್ರನಿಗಿಂತ ಚೆಲುವೆ ದಾನಿ ಬಳನಗೆಯ ತುಂಬಾ ತುಂಬಿಕೊಳ್ಳಲೇ ಹಾಗೆ ಗಣ್ಣ ಮೇಲೆ ಒಮ್ಮೆ ಹರಿದು ಬರಲೇ ಹೊಡನವೇ ಛೇ ಏನು ಮಾಡಿದ್ರಿ ಜಲಮ ಹೆಣ್ಣಿನ ಬಗ್ಗೆ ಚಿಂತೆ ಮಾಡಿ ಮಾಡಿ ಹೆಂಗೆ ಅಡ್ಡಾಡಕ್ತತ್ ನೋಡ್ರಿ ಹೆಣ್ಣಿಲ್ಲದ ಹೂವಿಲ್ಲದ ತೋಟವಿಲ್ಲ ದೇವ್ರಿಲ್ಲದ ಗುಡಿ ಇಲ್ಲ ಹೆಣ್ಣಿಲ್ಲದ ಮನೆ ಇಲ್ಲ ಅಂತಾರ್ರಿ ಗುರು ಇಲ್ಲದ ಮಠ ಇಲ್ಲ ಅಂತಾರ್ರಿ ಹಂಗಾಗಿ ನನ್ನ ಜೀವನ ಹೆಂಡತಿ ಇಲ್ದ ನನ್ನ ಜೀವನ ಹೆಂಗಾಗೈತೆ ನೋಡ್ರಿ ಸಣ್ಣ ಆಗಿ ನನ್ನ ಜೀವನ ಹಿಂಗೆ ಬಾಗಿ ನಿಂತು ಬಿಟ್ಟತ್ರಿ ಎಲ್ಲಿ ಸಣ್ಣ ಆಗಿ ಮನ್ಯಾನ ಮಾಡಿ ಸೇರೋಂಗೆ ಕಾಣ್ತದ್ರಿ ನನ್ನ ಜೀವನ ಏನು ಮಾಡಿದ್ರ ಆ ಚಂದ ಚಲಿ ಕೆಂಪಿ ನನ್ನ ಬಲಿ ಒಳಗೆ ಬೀಳವಾಳ ಏನು ಮಾಡ್ಬೇಕು ಅನ್ನೋ ತಿಳಿಯತ್ರಿ ನನಗೆ ಇದನ್ನ ಹಿಂಗ ಬಿಟ್ರೆ ಕೋಳಿ ಮರಿನ ಹತ್ತಿ ಹತ್ಕೊಂಡು ಹೋದಂಗ ಯಾರ ಗುಡ್ಕಟ್ಟಿ ಊರಾಗ ಪಕ್ಕ ಹುಡ್ಗೋರ್ದಾವಿಲ್ಲ ಯಾರ ಎತ್ಕೊಂಡು ಹೋದ್ರೆ ನನ್ನ ಗತಿ ಏನ್ರಿ ದೇವ್ರೇ ಗತಿರಿ ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು ಕಂಡು ಮನೋರಾರು ಕನಸು ಬಯಸುತ್ತ ಮನಸ್ಸು ನನ್ನನ್ನು ಕೊನಿಸು ಎದೆಯ ಸೇರು ಆಗಿಸು ಲಲ್ಲಲ್ಲ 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 ಅಬ್ಬಬ್ಬಬ್ಬಬ್ಬ ಏನ್ ಮಾವ ಅದು ಹಿಂಗ್ ನಿಂತ್ಬಿಟ್ಟಿಲ್ಲ ನಡು ಬೀದಾಗ ಕಾಲ್ ಮುರ್ಕೊಂಡ ನಾಯಿ ನಿಂತಿರ್ತದಲ್ಲ ಹಂಗ ಯಾಕೆ ಹಿಂಗ್ ನಿಂತಿ ಅಂತ ಅಲ್ಲ ಹೋ ಮತ್ತ ನನ್ನ ತಲೆ ಕೆಟ್ಟಿದ್ ನಿನಗೆ ಅರ್ಥ ಆಗೈತೆ ಅಂದ್ರೆ ನಾನು ಭಾಳ ಸಂತೋಷ
ಏಯ್ ಏನ ಇದು ಮಾತಾಡೋದು ಅಲ್ಲಿ ಈ ನಮ್ಮನೆ ಮಾತಾಡಕತ್ತಿಲ್ಲ ಅದೆಲ್ಲ ಮಾತಾಡ್ಬೇಡ ನೋಡು ನಾ ಈಗ ಎಷ್ಟು ಚಂದ ಮೇಕಪ್ ಮಾಡ್ಕೊಂಡು ಹೊಸ ಲಂಗ ಹಾಕೊಂಡು ಏನ್ ಚಂದಾಗಿ ಬಂದೀನಿ ಈಗ ನಾನು ಸಿನಿಮಾಕ್ ಹೋಗ್ಬೇಕು ದಾರಿ ಬಿಡು. ಹೌದು ಏನ ಯಾವ ಸಿನಿಮಾಕ್ ಹೊಂಟಿ ಕೆಂಪಿ? ಅಯ್ಯೋ ಗೊತ್ತಿಲ್ಲ ನಿನ್ಗ ನನ್ನ ಹೀರೋ ಅಜಯ್ ಹೀರೋ ಪಿಕ್ಚರ್ ನೋಡಕ. ಅದು ಯಾವ್ದಂದ್ರೆ ನೀನು ತಾಜ್ ಮಹಲ್ ನೀನಂದ್ರೆ ನನ್ಗೆ ತುಂಬಾ ಇಷ್ಟ. ನನಗೂ ನೀ ಅಂದ್ರಿ ಖುಷಿಯಾಗಿದೆ ಏಕೋ ನಿನ್ನಿಂದಲೇ ನೋಡಕ್ ಹೊಂಟಿ ನೋಡ್ ಮಾವ. ಹೌದನ ಹಂಗಾರ ನಾನು ಬರ್ತೇನೆ ನಡಿ ಹೋಗೋಣ. ಲೇ ಮಾವ ಯಾಕ್ಲಿ ನೀನು ಬರ್ತೀಯ? ನಾನು ಬರ್ತೇನೆ ನಡಿ. ಹಂಗಾರ ಒಳಗೆ ಹೋಗಿ ಮೂಲ್ಯಾಗ ಒಂದ್ ಕತ್ತಲ್ಲ ಸೀಟ್ ಹಿಡ್ಕೊಂಡ ಕಡ್ಲಿಕಾಯಿ ತಿನ್ಕೊಂತ ಸಿನಿಮಾ ನೋಡುನು. ಕೈಯಾಗ ನನ್ನ ಕೈಯಾಗ ಅಯ್ಯಯ್ಯೋ ಮಜಾ ರೀ ಮಜಾ ಆಗೋಲ್ತ ಕ್ಯಾಂಪಿ. ಆಸಿ ನೋಡ್ರಿ ಇವನು ಮೊಸಡಿಗೆ ಅಲ್ಲ ನನ್ನ ಕೈಯಾಗ ಅವಂತ ಅವ್ನ ಕೈಯಾಗ ನಂದ ಲೇ ಅಲ್ಲ ನಿನ್ನಂತ ಒಂದ್ ಜೋಡಿ ಪಿಕ್ಚರ್ ಹೋಗಿ ಅವನು ನಂದೇನು ಗ್ರಹಚಾರ ಕೆಟ್ಟೈತ. ನೀನು ಮೊಸಡಿ ನೋಡ್ಕೊ, ನೀನು ಅರವಿ ನೋಡ್ಕೊ, ನೀನು ಆಕಾರ ನೋಡ್ಕೊ. ಅದು ಹೋಗಿ ನೀ ನನ್ನ ಜೊತೆ ಪಿಕ್ಚರ್ಗೆ ಬರ್ತೀನಪ್ಪ ಅಂದ್ರ 4 ಸೀಟ್ ಇರ್ತಾವಲ್ಲ ಆ 4 ಸೀಟ್ ಬಿಟ್ಟು 5ನೇ ಸೀಟಿಗೆ ಕೊಂಡಿರ್ಬೇಕು ತಿಳಿತಾ? ಅಲ್ಲ ಕೆಂಪೆ ನಾ ಚಂದಾಗಿ ನಾ ಯಾಕೆ ಬರ್ಲಿ ಹೇಳು? ಈಗ ಒಂದು ಮಾತು ಹೇಳ್ತೇನೆ ಕೇಳ. ಏನದು? ನಾನು ನೀನು ಕೂಡ ಇಲ್ಲೇ ಕವಾಟಿಂದ ಶುರು ಮಾಡಿಬಿಡು. ಅಯ್ಯ ಶುರು ಮಾಡ ಮೊಸರು ನೋಡಿ ಒಂದ ಲೇ ನೋಡ್ ದೋಸ್ತ ಸುಮ್ಮನ ನಾ ಅದೇ ನೀ ಒಬ್ನಕ್ಕೆ ಬಂದಿನ ಅಂತ ಹೇಳಿ ಬಾಯಿಗೆ ಬಂದಾಗ ಮಾತಾಡ್ದಿ ನೀ ಇಲ್ಲ ಕಳಿಸ್ಬಿಡ್ತೀನಿ ಮತ್ತೆ ಮನೆಗೆ. ಲೇ ಚೆನ್ನಾಗಿ ಮಾತಾಡ, ಹುಷಾರ್ಲಿ ಮಾತಾಡು. ಲೇ ಕೆಂಪಿ ಏನ ಹಂಗ್ಯಾಕ್ ಬಬ್ಬಟ್ ಮಾಡಾಕತ್ತಿ? ನೋಡಿದ ಮಂದೆಲ್ಲ ಏನ್ ತಿಳ್ಕೊತಾರ? ಹೋಗ್ಲಿ ಬಿಡು. ಲೇ ಏನ್ ಹೋಗ್ಲಿ ಬಿಡ ಅಲ್ಲ ಮಾತಾಡಿ ಮತ್ತೆ ಹೋಗ್ಲಿ ಬಿಡ ಅಂತಿಲ್ಲ. ಸುಮ್ಮನೆ ನಾನು ಬಾಯಿಗೆ ತರಿಸ್ಬೇಡ, ಹೊಲಸ್ ಬಾಯಿ ಬರ್ತೈತಿ ಮತ್ತೆ ಮಂದಿ ಕುಂತಾರ ಮುಂದೆ. ಹೌದಾ
ಹೋಗ್ಲಿ ಬಿಡು ಹೋಗ್ಲಿ ಬಿಡು. ನಮ್ಮಿಬ್ರ ಕಿತ್ತಾಟ ನಾನು ನೀವು ಏನು ಹೋಗ್ಲಿ ಬಿಡು ನಮ್ಮಿಬ್ರು ಯಾಕೆ ನಡು ಕಿತ್ತಾಟ ನಾನು ಜೋಡಿ ಹಾ, ನಂದು ನಿಂದು ಜೋಡಿ. ದ್ಯಾಮೋನ್ ಜಾತ್ರೆ ಹಂಗಾರು ಲಗತ್ನ್ಯಾಗ ಐತಿ ನಡಕ್ ಮನ್ಯಾನ ಮಟ್ಯಾಗ ಹಸ್ ಪಾರಾಗ ಹೋಗ್ಬಿಡುನು ಇನ್ನೊಂದು ಸ್ಮೈಲ್ ಕೊಟ್ಬಿಡು ಇಲ್ಲಿ ಅಲ್ಲಿ ಸ್ಮೈಲ್ ಕೊಡ್ತಿಲ್ಲ, ನೀ ಕೊಟ್ರೆ ನಾನು ಕೊಡ್ತೀನಿ ರಾಜ ಸ್ಮೈಲ್. ಬಾ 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 ಬಾರಿ ಇತ್ಲ ಹಂಗಂದ್ರ ಬರ್ಲ ಶಂಕರ್ ಗೌಡ ಪಾಟೀಲ್ ಜಾಕಿ ತಂಗಿಗೆ ಗಳಿಗೆ ಜಾಕಿ ತಂಗೆ ಬ್ರಹ್ಮ ಕೊಟ್ಟ ಗಳಿಗೆ ಬ್ರಹ್ಮ ಕೊಟ್ಟ ಗಳಿಗೆ ಜಾಕಿ ತಂಗೆ ಗಳಿಗೆ ಜಾಕಿ ತಂಗೆ ಜಾಕಿ ತಂಗೆ ಗಳಿಗೆ ಜಾಕಿ ತಂಗೆ. ನನ್ನ ಅಣ್ಣನ ಮಾತಿನಂತೆ ನಾನೀಗ ಬೇರೆಯವರು ಮದುವೆ ಆಗಲೇಬೇಕು. ಯಾಕೆಂದ್ರೆ ನನ್ನ ಅಣ್ಣನೇ ನನಗೆ ಸರ್ವಸ್ವ. ಅದು ಅಲ್ಲದೆ ರಜತನನ್ನು ತಿರಸ್ಕಾರ ಮಾಡೋದಕ್ಕೆ ಅಣ್ಣ ಏನೂ ಕಾರಣ ಹೇಳಲೇ ಇಲ್ಲ. ಏನೇ ಆಗಿರಲಿ ನನ್ನ ಅಣ್ಣ ನನ್ನ ಸರ್ವಸ್ವ ಅಂದಮೇಲೆ ಅವನ ಮಾತು ನಾನು ಯಾವತ್ತೂ ತಿರಸ್ಕಾರ ಮಾಡಲೇಬಾರ್ದು. ಹಲೋ ನನ್ನ ಸುರಲೋಕದ ಸುಂದರಿ. ಯಾರು? ಓ ಶಶಾಂಕ್, ನೀನಿಲ್ಲಿ? ಬಹುದಿನದಿಂದ ಮುಚ್ಚಿಟ್ಟ ನನ್ನ ಬಯಕೆಯನ್ನು ಈಡೇರಿಸಿಕೊಳ್ಳಲು ಬಂದೆ ಚಿನ್ನ. ಅಂದ್ರಿ ನಿನ್ನ ಮಾತಿನ ಅರ್ಥ ನನಗಾಗ್ಲಿಲ್ಲ. ಅರ್ಥವಾಗಲಿಲ್ಲವೇ ಹುಚ್ಚು ಎಣ್ಣೆ? ನಾನು ನಿನ್ನ ದೇಸಿರಿಯನ್ನು ಬಯಸಿ ಬಂದಿದ್ದೇನೆ. ನಿನ್ನ ಮದುವೆಗೆ ಇನ್ನೂ ಬೇಕಾದಷ್ಟು ಸಮಯವಿದೆ. ಅಷ್ಟರಲ್ಲಿ ನೀನು ನನ್ನ ಬಾಹುಬಂಧನದಲ್ಲಿ ಮರೆತು ಮೊದಲ ರಾತ್ರಿಯ ಅನುಭವ ಪಡೆದುಕೋಬಾ ರಚನಾ. ಮೊದಲ ರಾತ್ರಿಯ ಅನುಭವ ಪಡೆದುಕೋಬಾ. ಮರ್ಯಾದೆಗೆಟ್ಟ ನಾಯಿ,
ಯಾಕೋ ಈ ರೀತಿ ವರ್ತಿಸುತ್ತಿರುವೆ? ನಾನು ಯಾರು ಗೊತ್ತಾ? ನನ್ನ ಯಾರ ಜೊತೆ ನನ್ನ ಮದುವೆ ಮಾಡ್ತಾನೋ ಅವರೊಂದಿಗೆ ಸಪ್ತಪದಿ ತುಳಿದು ಅವರ ಬಾಳಿಗೆ ನಾನು ಗೃಹಿಣಿಯಾಗಿ ಬಾಳುತ್ತೇನೆ. ನಾನೆಲ್ಲಿ ಬೇಡವೆಂದೆ? ಮದುವೆ ಅವನ ಜೊತೆಯಲ್ಲಿ ಆಗಲಿ. ಆದರೆ ನಿನ್ನ ಮೊದಲ ರಾತ್ರಿ ನನ್ನ ಜೊತೆಯಲ್ಲಿ. ಇದರಲ್ಲಿ ತಪ್ಪೇನೂ ಇಲ್ಲ. ಇದು ಯಾರಿಗೂ ಗೊತ್ತಾಗುವುದಿಲ್ಲ. ಬಾ ಚಿನ್ನ ಬಾ. ಬಾಯಿ ಮುಚ್ಚೋ ಕತ್ತಿ, ಈ ಮಾತನ್ನು ಹೇಳುತ್ತಿರುವೆಯಲ್ಲ, ನಿನ್ನ ತಾಯಿ ಕೂಡ ಇದೇ ರೀತಿ ಮಾಡಿ ಮುತ್ತು ಬಾಯಿ ಹುಚ್ಚೇನು ನನ್ನ ತಾಯಿಯ ಬಗ್ಗೆ ಮಾತನಾಡುವೆಯ? ಲೇ ಕಂಪ, ಬಾರೋ ಇಲ್ಲಿ ಬೇಗ. ಬಾಣ್ರಿ. ಏನ್ ಕಂಪ, ಮದುವೆ ಸಿದ್ಧತೆಗೆ ಏನೇನು ಮಾಡಿದ್ದಿ? ಎಲ್ಲ ಏರ್ಪಾಡು ಮಾಡಿದ್ದೇನೆ ಸೌಕರ್ಯ. ಆಯ್ತು, ಆಚಾರ್ಯಗಳನ್ನು ನಮ್ಮ ಮಾವನಾದ ಪರಮಾತ್ಮವನನ್ನು ಸವದತ್ತಿ ಉಳಾಕನ್ನು ಕರೆದುಕೊಂಡು ಬಂದಿದ್ಯಾ ಅಕ್ಕಿ ಕಳಿಗೆ? ಆಯ್ತ್ರಿ ಸೌಕರ್ಯ. ಈಗ ಪಕ್ರು ಸಾಹೇಬಿನ ಗಾಡಿ ಕೊಟ್ಟು ಕಳ್ಸೇನ್ರಿ ಅಲ್ಲಿಗೆ ಕರ್ಕೊಂಬರಾಕ್ರಿ. ಆಯ್ತು, ಅದಷ್ಟ ಬೇಗ ಬೇಗ ಕರೆಸು. ಆಯ್ತ್ರಿ ಸೌಕರ್ಯ. ಆಚಾರ್ಯಗಳೇ, ಮಂತ್ರ ಹೇಳಿರಿ. ಮಾಲಿ ತೋರಿ, ಮಾಲಿ. तु देवा ताराबलं चन्द्रबलं तु देवा विद्याबलं दैवबलं तु देवा सुमूर्ते सावधान सुलग्ने सावधान जया जय नम पार्वती शिव हर हर महादेव. ಬನ್ನಿ ಎಲ್ಲರೂ ಊಟ ಮಾಡೋಣಂತ. ಹೊಸ ಜೋಡಿಗಳು ಏಕಾಂತದಲ್ಲಿ ಕಾಲ ಕಳೀಲಿ. ಆಯ್ತ್ರಿ ಸೌಕರ್ಯ. ಎಲ್ಲಾರು ಊಟಕ್ಕ ಇಡೀ ಊರ್ ಮಂದಿಗೆ ಹೇಳಿ ಬರ್ತಾನೆ ಸೌಕರ್ಯ ಊಟಕ್ರಿ. ಆಯ್ತು, ಅದಷ್ಟು ಎಲ್ಲರೂ ಹೇಳಿಬಿಡು. ಆಯ್ತ್ರಿ ಸೌಕರ್ಯ. ಈಗ ಹೋಗ್ಕನ್ರಿ. ಯಾಕಮ್ಮ ತಂಗಿ, ನಿನ್ನ ಕಣ್ಣಲ್ಲಿ ನೀರು? ಅಪ್ಪನ ಈ ಅಣ್ಣನ್ನು ಬಿಟ್ಟು ಹೋಗಬೇಕಂತೇಳಿ ಅಮ್ಮ. ತಂದೆ ತಾಯಿ ಆಗಿ ನಾನೇ ಆಶೀರ್ವಾದ ಮಾಡುತ್ತಿದ್ದೇನೆ ತಂಗಿ. 100 ವರ್ಷ ಕಾಲ ಸುಖವಾಗಿ ಬಾಳಿ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರು ತಂದು ನೀನು ಸುಖವಾಗಿರೋ ತಂಗಿ. ಆಯ್ತಾನ, ನಾನು ಖಂಡಿತವಾಗ್ಲೂ ನಿನ್ ಕೀರ್ತಿ ತರ್ತೀನಿ. ಆತ್ರಿ, ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ನನಗೆ ಮನಸ್ಸಿಗೆ ಬರ್ತಾ ಇಲ್ಲ ಅಣ್ಣ. ನೋಡು ರಚನಾ, ಇವನು ನನ್ನ ಆತ್ಮೀಯ ಗೆಳೆಯ ರಾಹುಲ್. ಇವನು ನಾನು ಒಂದೇ ಪ್ರಾಣ ಎರಡು ದೇಹ ಇದ್ದ ಹಾಗೆ. ನನ್ನ ಹಿತೈಷಿ ಮತ್ತು ಕ್ರಾಂತಿಕಾರಿ ಈಗ ಇದೇ ಊರಿನಲ್ಲಿದ್ದಾನೆ. ನಮಸ್ಕಾರ. ನಮಸ್ಕಾರ. ರಚನಾ, ನೀನು ನನ್ನ ಭಾಗ್ಯ ದೇವತೆ, ನನ್ನ ಮನೆಯ ಬೆಳಗುವ ಹಣತೆ. ನೀವು ಕೂಡ ಅಷ್ಟೇ. ನೀವು ನನಗೆ ಸಿಗ್ಬೇಕಾದ್ರೆ ನನ್ನ ಅಣ್ಣನ ಆಶೀರ್ವಾದ. ನಿಜ ರಚನಾ, ನಿಜ. ನೀನು ನನ್ನ ಬಾಳ ಸಂಗಾತಿಯಾಗಿ ಬಂತು, ನನ್ನ ಪುಣ್ಯವೇ ಸರಿ. ನಿಮ್ಮನ್ನು ಪಡಿಬೇಕಾದ್ರೆ ನಿಜಕ್ಕೂ ನಾನು ಕೂಡ ಪುಣ್ಯವಂತೆ. ರಚನಾ, ನೀನು ಮದುಮಗಳ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೀಯ. ನೋಡಲು 2 ಕಣ್ಣವು ಸಾಲದು. ನನ್ನ ದೃಷ್ಟಿಯೇ ನಿನಗೆ ತಲುಕುವಂತಿದೆ. ಹೌದಾ? ಹಾಗಿದ್ರೆ